ನಮಸ್ಕಾರ ಬಾಯ್ಸ್, ಸಬ್ಸ್ಕ್ರೈಬ್ ಮಾಡಿಲ್ವಾ ಇನ್ನು? ಮಾಡಿಬಿಡಿ ಟಕ್ ಅಂತ. ಇವತ್ತಿನ ಸೀನ್ ಏನಂದರೆ, ನಮ್ಮ ಫ್ರೆಂಡ್ ಒಬ್ಬರು ಹೊಸದಾಗಿ ಗ್ಯಾರೇಜ್ ಓಪನ್ ಮಾಡ್ಕೊಂಡಿದ್ದಾರೆ JP ನಗರ್ 7th ಫೇಸಲ್ಲಿ. ಏನು ಗುರು ಇಷ್ಟು ರಶ್ ಇದೆ. 64 ಕಿಲೋಮೀಟರ್ಸಾ? ರಿಸರ್ವಲ್ಲಿ 90 ಕಿಲೋಮೀಟ್ರ್ ಹೋಗತ್ತೆ. ಓಕೆ, ಔಟರ್ ರಿಂಗ್ ರೋಡಲ್ಲಿ ಹಾಕ್ಸೋಣ. ಗ್ಯಾರೇಜ್ ಒಂದು ವಾಕ್ ಅರೌಂಡ್ ಕೊಡ್ತೀನಿ, ಸಪೋರ್ಟ್ ಮಾಡಿ. ಯಾಕಂದರೆ ಇಟ್ಸ್ ಇನ್ ದಿಸ್ ಜನ್ರೇಷನ್ ಆಫ್ಟರ್ ಕೋವಿಡ್ ಇಟ್ಸ್ ಹಾರ್ಡ್ ಟು ಫಾಲೋ ಯುವರ್ ಪ್ಯಾಷನ್. ಎಷ್ಟೊಂದು ಜನಕ್ಕೆ ಪ್ರೊಫೆಷನ್ನೇ ಬೇರೆ ಇರುತ್ತೆ, ಬಟ್ ಅವ್ರಿಗೆ ಇಷ್ಟ ಆಗಿರೋ ಕೆಲಸನೇ ಬೇರೆ ಇರುತ್ತೆ. ಸೊ ಆ ಥರದ್ರಲ್ಲಿ ನನ್ನ ಸ್ನೇಹಿತ ಜಾಕ್ ಈಸ್ ಡೂಯಿಂಗ್ ಸಮಥಿಂಗ್ ಔಟ್ ಆಫ್ ಹಿಸ್ ಫ್ಯಾಷನ್. ಸೊ ನಮಸ್ಕಾರ. ಸೊ ವಿಸಿಟ್ ಮಾಡಿ ಅವ್ರ ಗ್ಯಾರೇಜು ತೋರಿಸ್ತೀನಿ ಇವತ್ತು. ನೋಡಿ, ಎಲ್ಲ ಥರ ಗಾಡಿನೂ ಸರ್ವಿಸ್ ಮಾಡ್ತಾರೆ, ಕಸ್ಟಮೈಸೇಷನ್ ಮಾಡ್ತಾರೆ. ನಿಮ್ಗೆ ಯಾವ್ದಾನ ಪಾರ್ಟ್ಸು ಯಾವ್ದಾನ ಡಿಸೈನಲ್ಲಿ ಬೇಕು ಅಂದರೆ ರೆಡಿ ಮಾಡಿಕೊಡ್ತಾರೆ. ಒಳ್ಳೆ ಮಂಚ ಪರಿಚಯ ಮಾಡ್ಕೊಡ್ತೀನಿ ಬನ್ನಿ ಇವತ್ತು. ಆ್ಯಂಡ್ ಆಲ್ಸೋ ನಂದು ಈ RPM ಗಾಜು ಸ್ವಲ್ಪ ವೈಬ್ರೇಷನ್ ಆಗುತ್ತೆ. ಸೊ ಮನೆಯಲ್ಲೇ ತೆಗೆಯೋಣ ಅಂದ್ಕೊಂಡಿದ್ದೆ ಸ್ಪೀಡೋಮೀಟ್ರು, ಬಟ್ ಯಾಕೆ ಸೀನು ಸುಮ್ಮನೆ. ಇಟ್ ಆ್ಯಕ್ಚುಲಿ ರಿಕ್ವೈರ್ಸ್ ಎ ಡೆಲಿಕೇಟ್ ಹ್ಯಾಂಡ್. ನಮ್ಮದೆಲ್ಲ ರಫ್ ಆ್ಯಂಡ್ ಟಫ್, ಯಾಕೆ ಬೇಕು? ರೈಡ್ ಬೇರೆ ಇದೆ ಮಾರ್ಚು, ಒಂದೋಗಿ ಇನ್ನೊಂದು ಆಗತ್ತೆ. ಅದಕ್ಕೆ ಅಲ್ಲೇ ಮಾಡೋಣ ಅಂತ. ಏನಿಲ್ಲ, ಇಲ್ಲಿ ಮುಂದೆ ಒಂದು 3 ಬೋಲ್ಟ್ ಬರುತ್ತೆ, ತೆಗ್ದು ಸ್ಪೀಡೋಮೀಟ್ರಿಗೆ ಕನೆಕ್ಟರ್ ಇದೆಯಲ್ಲ ಅದು ರಿಮೂವ್ ಮಾಡಿ, ಇದೇನಿದೆ ಇದು ಪ್ಲೇಟು, ಆ ಪ್ಲೇಟ್ ತೆಗ್ದು ಆ ನೀಡಲ್ಸ್ನ ತೆಗೆದ್ಬಿಟ್ಟು ಹಿಂದ್ಗಡೆ ಇರೋ ಸ್ಕ್ರೂಸ್ನ ಟೈಟ್ ಮಾಡಬೇಕು, ವೈಬ್ರೇಷನ್ ಅವಾಯ್ಡ್ ಮಾಡಬೇಕಂದ್ರೆ. ಶೋರೂಮಲ್ಲೆಲ್ಲ ಬಿಟ್ಟರೆ ಇದಂತೂ ರೆಡಿ ಮಾಡಲ್ಲ. ಸೊ ಈ ಥರ ಸಣ್ಣ ಪುಟ್ಟ ಕೆಲಸ ಎಲ್ಲ ನಾವೇ ಮಾಡಿಕೊಂಡ್ರೆ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ, ನಾಲೆಜ್ ಸಿಗುತ್ತೆ. ಸೊ ಇವತ್ತು ಆ ಕೆಲಸ ಮಾಡೋಣ ಗ್ಯಾರೇಜಲ್ಲಿ. ಸೊ ಈ ವ್ಲಾಗಲ್ಲಿ ಇದೆಲ್ಲ ನೋಡ್ಬೋದು. ನಿಮ್ಗೆ ಇದೆಲ್ಲ ಗೊತ್ತಿದ್ರೆ ಟಕ್ಕನ್ಬಿಟ್ಟು ಲೈಕ್ ಕೊಟ್ಬಿಟ್ಟು ವೀಡಿಯೋ ಕ್ಲೋಸ್ ಮಾಡ್ಕೊಳ್ಳಿ. ಇಲ್ಲ ಗೊತ್ತಿಲ್ಲ ಅಂದರೆ ಫುಲ್ ವೀಡಿಯೋ ನೋಡಿ. ಎಕ್ಸಾಸ್ಟ್ ಸೌಂಡು ಬೇಜಾನಾಯ್ತು ಗುರು, ಪಕ್ಕ ಹಿಡಿತಾರೆ. ನೈಟ್ಲಿಂಗಲ್ಲೇ ಹೋಗ್ಬೇಕು. 3-4 RPM ಮೇಲೋಯ್ತು ಅಂದರೆ ಬ್ಲಾಸ್ಟೇ ನೋಡಿ. ಅಪ್ಪ, ಓಹೋ ಓಹೋ, ಜಾಕಿ ಲಂಗ್ಸೇ ಚೇಂಜ್ ಆಗೋಗಿದೆ. ಓ ಮಾಮ. ಓಕೆ, JP ನಗರ್ 7th ಫೇಸಲ್ಲಿ ಇರೋದು ಶೋರೂಮು. ಸೊ ಡೈರೆಕ್ಟಾಗಿ ಶೋರೂಮ್ಗೆ ಹೋಗ್ಬಿಡೋಣ. ಓಕೆ, ಸೊ ನಾವು ಆಲ್ಮೋಸ್ಟ್ ಗ್ಯಾರೇಜ್ ಹತ್ರ ಇದ್ದೀವಿ ಅಂತ ಗೂಗಲ್ ಮ್ಯಾಪ್ಸು ಹೇಳ್ತಾ ಇದ್ದಾರೆ. ಇಲ್ಲಿ ಲೆಫ್ಟ್ ತೊಗೊಬೇಕಂತೆ. In 200 meters, turn right. In 200 meters, we're going to take a right turn to see the carriage of my friend. Take the next right and the destination will be on the right. Yaud guru. Wow. ಲೆಫ್ಟಾ? ಯಾವ್ದು ಗುರು ಇಲ್ಲಿ ಗ್ಯಾರೇಜ್ ಅಂಗಡಿ ಎಲ್ಲಿದೆ? ಓ ಇದೇನಾ? ಓಕೆ, ಇದೇ ನಮ್ಮ ಹುಡುಗನ ಗ್ಯಾರೇಜು.
ನೋಡಿ ಇವರೇ ಜಗದೀಶ್ ಅಂತ ಗ್ಯಾರೇಜ್ ಓನರು. ರೆಕಾರ್ಡ್ ಮಾಡ್ತಾ ಇದ್ದಾರೆ. So he is the pure example of a person who follows passion. ಹಾಂ ಸೂಪರ್. ಸ್ಪೀಡೋಮೀಟರ್ ತೆಗ್ದಿದ್ದೀವಿ. ಇವಾಗ ಇದರಲ್ಲಿರೋ ಸ್ಕ್ರೂಸ್ ತೆಗ್ದು ಇದು ವೈಬ್ರೇಷನಲ್ಲಿರೋದು. ಸೊ ಇದ್ರ ಹಿಂದ್ಗಡೆ ಇರೋ ಸ್ಕ್ರೂಸ್ ಟೈಟ್ ಮಾಡಬೇಕು. ಸೊ ಇದು ಬಂದು ಫಾಲ್ಟ್ ಇರೋದು. ನನಗೆ ಇದನ್ನು ಕ್ಲೀನ್ ಮಾಡಬೇಕು. ಸೊ ವಿ ಜಸ್ಟ್ ಟೈಟನ್ ದ ಸ್ಕ್ರೂ ಇನ್ಸೈಡ್. ಸೊ ಇದೊಂದೇ ವೈಬ್ರೇಷನ್ ಇದ್ದಿದ್ದು, ಹಾಗಾಗಿ ಇದೊಂದು ಮಾತ್ರ ಫಿಕ್ಸ್ ಮಾಡಿದ್ವಿ. ಇವಾಗ ಸ್ವಲ್ಪ ಕ್ಲೀನ್ ಮಾಡ್ತೀವಿ. ರಾಯಲ್ ಎನ್ಫೀಲ್ಡ್ ತೆಗ್ಬಿಟ್ಟು ಜಿಯಂಟ್ ಹಾಕಿ ಸಾಕು. So that was it, guys. This is how you fix speedometer vibration. Finally fixed, Maga. Thank you for giving your workshop for me for a few minutes, a few hours to work on my speedometer, Maga. And ನಿನ್ನ ಬಗ್ಗೆ ಏನಾದರೂ ಹೇಳಿ, ಯಾವಾಗಿಂದ ಸ್ಟಾರ್ಟ್ ಮಾಡಿದೆ? ಅದೆಲ್ಲ ಓಕೆ 2015 as a hobby I started it up. Okay. ಮತ್ತೆ ಅದು ಬಿಟ್ಟು I was working in Accenture, so free times ಅಲ್ಲಿ French bike. Okay, you quit IT and came here. Yeah, not okay. IT, I was into operations. Okay. So ಅದು ಮುಗಿಸಿ ಹಾಬಿ ಆಗಿದ್ದು ಇವಾಗ ಪ್ರೊಫೆಷನ್ ಮಾಡ್ಕೊಂಡಿದ್ದೀನಿ. ಸೊ 2019 ಡಿಸೆಂಬರ್ ಇಲ್ಲಿ ಓಪನ್ ಮಾಡಿದೆ. Okay. 2020 ಡಿಸೆಂಬರ್. Oh. So ಆಮೇಲೆ ಕೊರೋನಾ ಎಲ್ಲ ಬಂತು. ನಾವು ಅಗೇನ್ ನಾವು ಸ್ಟಾರ್ಟೆಡ್ ಇಟ್ ಅಪ್. ಹೋಪ್ಫುಲಿ ಎವ್ರಿಥಿಂಗ್ ಗೋಸ್ ವೆಲ್. Yes. All the best, Maga. So all the guys who are watching here, come down here. ಯಾವುದೇ ಥರ ಕಸ್ಟಮೈಸೇಷನ್ ಮಾಡ್ತೀಯಲ್ಲ? ಕಸ್ಟಮೈಸೇಷನ್, ಸರ್ವಿಸಿಂಗ್ ಎಲ್ಲ. ಸರ್ವಿಸು, ಕಸ್ಟಮೈಸೇಷನ್, ಎನಿಥಿಂಗ್ ಬ್ರೋ. Okay. Anything related to bikes, I'm ready to work on it. Awesome. And you've also customized few bikes ಅಲ್ಲ? ಸೊ ಇದು ನೀವು ನೋಡ್ತಾ ಇದ್ದೀರಾ, ಇದು ಜಾಕ್ ಗಾಡಿ. ಸೊ ಇದು ರಾಕಿ ಬೈ ರಾಹುಲ್ ಡಿಟ್ ಅವ್ರ ವಿಡಿಯೋಲು ಬಂದಿತ್ತು. ಸೊ ಯಾವ ಥರ ಕಸ್ಟಮೈಸೇಷನ್ ಆಗಿದೆ ಅಂದರೆ ಸೈಕಾಗಿದೆ. ಹ್ಯಾಂಡ್ ಗಾರ್ಡ್ಸ್ ಮಾತ್ರ ಸೆಕ್ಸಿ ಆಗಿದೆ. ಇದು ರೀಸೆಂಟಾಗಿ ಮಾಡಿಸ್ತಾ ಅಲ್ಲ? ನಾನು ಡ್ಯಾಡಿ ಮಾಡಿರೋದು. ಓ, ಕ್ರೇಜಿ ಆಗಿದೆ ಇದು. LED-ನ ಇದು? ಇದು ಮುಂದೆ ಇರೋದು? ವಾ, ಸ್ಪಾಟ್ಲೈಟ್ ಥರ ಇದೆ. ಬೆಂಕಿ. ಇದು ಯಾವ ಗಾಡಿ ಹೇಳು? ಗೆಸ್ ಮಾಡು. ವಿಕ್ಟರಾ ಇದು? ಸೀರಿಯಸ್ಲಿ? ಓ ಮೈ ಗಾಡ್, ಈ ರೇಂಜ್ ಕಸ್ಟಮ್ ಆಗಿದೆಯಾ ಗುರು? ಓ, ಯಾವುದು ಏರ್ ಫಿಲ್ಟರ್ ಅದು? BMC. ಓ, ಸೆಕ್ಸಿ. ಅದು ಫಸ್ಟು ಬಿಲ್ಡ್ ಮಾಡಿ. ಯಾವುದು? ವಾ, ಇದು ಚಿಂದಿ. ದಿಸ್ ಇಸ್ ಯುವರ್ ಫಸ್ಟ್? ಮ್ಯಾಡ್ 80. ಇನ್ನು ರನ್ನಿಂಗ್ ಕಂಡೀಷನಲ್ಲಿ ಇದೆಯಾ? ಏ ಇಲ್ಲ. ಪೆಟ್ರೋಲ್ ಟ್ಯಾಂಕ್ ಎಲ್ಲಿದೆ ಗುರು ಇದಕ್ಕೆ? ವಾ, PFB ಕಸ್ಟಮ್ ಸ್ಟಿಕ್ಕರ್ ಇದೆಯಾ? ವಾ, ಸೂಪರ್ ಗುರು. ಎಷ್ಟು, 1 ಲೀಟ್ರಾ? 1.5 ಲೀಟ್ರ್ ಮಗ. ಓ, ಇದು ಫುಲ್ಲು ಇದೆಲ್ಲ ಕೆಪಾಸಿಟಿನಾ? ಇದು ಇಷ್ಟು ಮಾತ್ರ 5 ಲೀಟ್ರು.
ಈ ಬ್ಲ್ಯಾಕ್ ಇದೆಯಲ್ಲ, ಓಕೆ ಓಕೆ. ಇದು ಎತ್ಕೊಂಡು ಸಕಲೇಶ್ಪುರ ಎಲ್ಲ ಹೋಗ್ಬೋದು. ಅಯ್ಯೋ ಸೀರಿಯಸ್ಲಿ, ಓ ಮೈ ಗಾಡ್. ಇನ್ನು ಕುಡಿಯೋ ವಾಟರ್ ತಾನೇ ಇದು? ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಆ ಗಾಡಿ ಏನಾದ್ರು ಸ್ಟಾರ್ಟ್ ಆದರೆ ಇನ್ನೊಂದು ವೀಡಿಯೋದಲ್ಲಿ ನೋಡ್ತೀರಾ. ಸೊ ಇಟ್ ವಾಸ್ ಅ ಗ್ರೇಟ್ ಹೆಲ್ಪ್. ಥ್ಯಾಂಕ್ ಯು ಜಾಕ್. ಸೊ ಬನ್ನಿ, PFP ಕಸ್ಟಮ್ಸ್ ಗೂಗಲ್ ಮ್ಯಾಪಲ್ಲಿ ಲೊಕೇಶನ್ ಸಿಗುತ್ತೆ, ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕ್ತೀನಿ. ಸೊ ಐ ವಾಸ್ ಜಸ್ಟ್ ಯೂಸಿಂಗ್ ದ ಹೆಡ್ ಮೌಂಟ್ ಟು ರೆಕಾರ್ಡ್ ಆಲ್ ದ ಸ್ಟಫ್. ಸೊ ಸ್ಪೀಡೋಮೀಟ್ರು ನಿಮಗೆ ವೈಬ್ರೇಷನ್ಸ್ ನಾಯ್ಸ್ ಇದ್ದರೆ ಆ ಥರ ಫಿಕ್ಸ್ ಮಾಡ್ಕೊಳ್ಬೋದು. ಸೊ ದ್ಯಾಟ್ಸ್ ಇಟ್ ಗೈಸ್. ಚೆಕ್ ಔಟ್ PFP ಕಸ್ಟಮ್ಸ್ ಆ್ಯಂಡ್ ಸಪೋರ್ಟ್ people who are into passion. Never quit your dream job. That's absolutely true. Bye.